ಕರ್ನಾಟಕದ ಬಗ್ಗೆ ತಮಿಳುನಾಡು ಮತ್ತೆ ತಾತ್ಸಾರ ಭಾವನೆ. ಕನ್ನಡಿಗರನ್ನ ಮತ್ತೆ ಅಪಮಾನಿಸಿದಂತಹ ತಮಿಳು ಸಿಎಂ ಸ್ಟಾಲಿನ್ ಕರ್ನಾಟಕದವರು ದ್ರಾವಿಡರೇ ಅಲ್ಲ ಅಂತ ಹೇಳಿರುವಂತಹ ಸಿಎಂ ಸ್ಟಾಲಿನ್ ತಮಿಳುನಾಡಿನವರೇ ನಿಜವಾದ ಮೂಲ ನಿವಾಸಿಗಳು ಅಂತ ಹೇಳಿರುವಂತಹ ಸ್ಟಾಲಿನ್ ಹಿಂದಿ ಹೇರಿಕೆ ವಿರೋಧಿಸುವ ಭರದಲ್ಲಿ ಸಿಎಂ ವಿವಾದಿತ ನುಡಿ ಹೇಳಿದ್ದಾರೆ. ಕನ್ನಡ ತೆಲುಗು ಮಾತನಾಡುವ ದ್ರಾವಿಡರು ಎಂದಷ್ಟೇ ಅಂತ ಹೇಳಿ ಸ್ಟಾಲಿನ್ ಹೇಳಿಕೆಯನ್ನ ನೀಡಿದ್ದಾರೆ. ಸ್ಟಾಲಿನ್ ಹೇಳಿಕೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಪುರಾವಿರೋಧ ಚರ್ಚೆ ನಡೀತಾ ಇದೆ. ನಾವು ದ್ರಾವಿಡರು ಎನಿಸಿಕೊಳ್ಳುವುದಕ್ಕಿಂತ ಕನ್ನಡಿಗರು ಎನಿಸಿಕೊಳ್ತೇವೆ. ಕನ್ನಡ ಭಾಷೆ ದ್ರಾವಿಡ ಭಾಷೆ ಅಲ್ಲ ಅಂತ ಹೇಳಿ ಟಾಂಗ್ ಕೊಡ್ತಿರುವಂತಹ ಕನ್ನಡಿಗರು. ಎಸ್, ಸ್ಟಾಲಿನ್ ಅವರು ಈಗ ಒಂದಲ್ಲ ಒಂದು ರೀತಿಯಾಗಿ ಸಿಕ್ಕಾಕೊಳ್ತಾ ಇದ್ದಾರೆ. ಸ್ಟಾಲಿನ್ ಅವರ ಈ ಒಂದು ಹೇಳಿಕೆ ಕನ್ನಡಿಗರನ್ನ ಕೆರಳಿ ಕೆಂಡಾಮಂಡಲವಾಗುವಂತೆ ಮಾಡಿದೆ. ಕರ್ನಾಟಕದ ಬಗ್ಗೆ ಸ್ಟಾಲಿನ್ ಕೊಟ್ಟಿರುವಂತಹ ಮಾತು ಅಥವಾ ಹೇಳಿಕೆ ತಾತ್ಸಾರದ ಭಾವನೆಯನ್ನ ಕನ್ನಡಿಗರು ಸಹಿಸೋಕೆ ಸಾಧ್ಯವೇ ಇಲ್ಲ. ಕನ್ನಡಿಗರನ್ನ ಮತ್ತೆ ಅಪಮಾನ ಮಾಡಿದ್ದಾರೆ ತಮಿಳುನಾಡಿನ ಸಿಎಂ ಸ್ಟಾಲಿನ್. ಕರ್ನಾಟಕದವರು ದ್ರಾವಿಡರೇ ಅಲ್ಲ ಅಂತ ಹೇಳಿ ಹೇಳಿಕೆಯನ್ನ ನೀಡಿದ್ದಾರೆ. ತಮಿಳುನಾಡಿಗರೇ ನಿಜವಾದ ಮೂಲ ನಿವಾಸಿಗಳು ಅಂತ ಹೇಳಿ ಸ್ಟಾಲಿನ್ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂದಿ ಹೇರಿಕೆಯ ವಿರೋಧಿಸುವಂತಹ ಭರದಲ್ಲಿ ಸಿಎಂ ವಿವಾದಿತ ನುಡಿಯನ್ನ ಆಡಿದ್ದಾರೆ. ಭಾಷೆಗಳ ನಡುವೆ ಇರಬೇಕಾಗಿದ್ದ ಸಂಬಂಧಗಳು ಕಿತ್ಕೊಂಡು ಹೋಗ್ತಾ ಇದೆ. ಕನ್ನಡ ತೆಲುಗು ಮಾತನಾಡುವ ದ್ರಾವಿಡರು ಅಂತ ಹೇಳಿ ಸ್ಟಾಲಿನ್ ಅವರು ಮಾತನಾಡಿದ್ದಾರೆ. ಕನ್ನಡ ತೆಲುಗು ಅಂತ ಭಾಷೆಗಳು ಇರುತ್ತವೆ ಹೊರತು ನಾವೇ ಮೂಲ ನಿವಾಸಿಗಳು, ಮೂಲ ದ್ರಾವಿಡರು ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಸ್ಟಾಲಿನ್ ಹೇಳಿಕೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ನಾವು ದ್ರಾವಿಡರು ಅನಿಸಿಕೊಳ್ಳೋದಕ್ಕಿಂತ ನಾವು ಹೆಮ್ಮೆಯ ಕನ್ನಡಿಗರು ಅಂತ ಅನಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಕನ್ನಡ ಭಾಷೆ ದ್ರಾವಿಡ ಭಾಷೆ ಅಲ್ಲ ಅಂತ ಹೇಳಿ ಕನ್ನಡಿಗರು ಟಾಂಗ್ ಅನ್ನ ನೀಡ್ತಾ ಇದ್ದಾರೆ. ನಿಮ್ಮ ಭಾಷೆ ವಿವಾದ ಅಥವಾ ಈ ಒಂದು ಹಿಂದಿ ಹೇರಿಕೆಯನ್ನ ವಿರೋಧಿಸಿ, ಆದರೆ ಹಿಂದಿ ಹೇರಿಕೆಯ ವಿರೋಧಿಸುವ ಭರದಲ್ಲಿ ಕನ್ನಡವೋ ತೆಲುಗುವೋ ತಮಿಳೋ ಮಲಯಾಳಂನೋ ಅದನ್ನ ಅವಮಾನ ಮಾಡಬೇಡಿ. ಯಾಕಂದ್ರೆ ಅವರವರಿಗೆ ಅವರವರ ಭಾಷೆಯೇ ಶ್ರೇಷ್ಠ, ಹಾಗೆ ಕನ್ನಡಿಗರಿಗೆ ಕನ್ನಡ ಭಾಷೆಯೇ ಶ್ರೇಷ್ಠ.